ಇದು ವಿಡಿಯೋಕಾನ್ 32 ಇಂಚ್ LED TV. ಇದು ಮಾಡೆಲ್ ನಂಬರ್ ಇದ್ದದ್ದು. ಹಾಂ, ಇದ್ರ ಪ್ರಾಬ್ಲಮ್ ಏನಿತ್ತು ಅಂದ್ರೆ ಒಂದೇದ್ದು ಬ್ಲ್ಯಾಕ್ ಲೈಟ್ ಹೋಗಿತ್ತು. ಅಂದ್ರೆ ಡಿಸ್ಪ್ಲೇ ಲೈಟ್ ಹಂಗೆ ಬರತ್ತಿತ್ತು ಡಿಸ್ಪ್ಲೇ ಲೈಟ್ ಹಂಗೆ ಬರತ್ತಿತ್ತು. ಅದ್ರದ್ದು ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡೀವಿ ನಾವು. ಬ್ಲ್ಯಾಕ್ ಲೈಟ್ ಎಲ್ಲ ಉಚ್ಚಿ ಕ್ಯಾಸ್ ರೆಡಿ ಮಾಡೀವಿ. ಆದ್ರೆ ಇನ್ನೊಂದು ಪ್ರಾಬ್ಲಮ್ ಹೇಳಿದ್ರೆ ಕಸ್ಟಮರ್ ಸೌಂಡು ಕರ್ಕರನ ಬರ್ತೈತಿ ಅಂಥೇಳಿ, ಭಾಳ ಕರ್ಕರನ ಬರ್ತೈತಿ. ಅದನ್ನು ಸಾಲ್ವ್ ಮಾಡೋಣ. ಇವಾಗ ಸೌಂಡ್ ಅಷ್ಟೇ ಸಾಲ್ವ್ ಮಾಡೋಣ. ಬ್ಲ್ಯಾಕ್ ಲೈಟಿಂದ ಬೇಕಂದ್ರೆ ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ನಿಮ್ಗೆ ಬೇಕಂತಂದರೆ ಬ್ಲ್ಯಾಕ್ ಲೈಟ್ ಎಲ್ಲರೂ ಕಾಮನ್ ಗೊತ್ತಿರುತ್ತೆ. ಇದ್ರೊಳಗೆ ಎಲ್ಲ ಸೀರೀಸ್ ಇದ್ದಿದ್ದಿಲ್ಲ, ಭಾಳ ಟಿ ವಿ ಒಳಗೆಲ್ಲ ಸೀರೀಸೇ ಇರ್ತೈತಿ. ಒಂದು ಸೀರೀಸ್ ಮಾಡಿ ಕ್ಯಾಸ್ 2 ಪ್ಲಸ್ ಮ್ಯಾಚ್ ಕೊಟ್ಬಿಟ್ಟಿರ್ತಾರೆ. ಆದರೆ ಈ ವಿಡಿಯೋಕಾನ್ ಟಿ ವಿ ಒಳಗೆ 3 LED ಸ್ಟ್ರಿಪ್ ಅದಾವೆ, 3 ಸಪ್ರೇಟ್ ಅಂದ್ರೆ ಪ್ಯಾರಲಲ್ ಆಗಿ ಇಲ್ಲ, ಸಪ್ರೇಟಾಗಿ ಕನೆಕ್ಷನ್ ತೊಗೊಂಡಾರ ಡೈರೆಕ್ಟ್. ನಾನು ನಿಮ್ಗೆ ಚಲೋ ಮಾಡಿ ತೋರಿಸ್ತೀನಿ ಇದನ್ನು ಟಿ ವಿನ ಹೆಂಗೆ ಬರತೈತೆ ಅಂತೇಳಿ ಸೌಂಡ್. ಇದು ರಿಮೋಟ್, ವಿಡಿಯೋಕಾನ್ ಟಿ ವಿ ರಿಮೋಟ್ ಇದೆ. ಒಂದು ಸ್ಪೀಕರ್ ಫಾಲ್ಟ್ ಇತ್ತಿದೆ, ಇದನ್ನು ತೆಗೆದೇವು ನಾವು. ಇನ್ನೊಂದು ಸ್ಪೀಕರ್ ಐತಲ್ಲ ಚಲೋನೇ ಮಾಡೀವಿ. ಸ್ಪೀಕರ್ ಚಲೋ ಡಿಸ್ಪ್ಲೇನೂ ಆನ್ ಆಗೈತಿ. ಇದೊಂದು ಸ್ಪೀಕರ್ ಚೇಂಜ್ ಮಾಡಿದ್ರೆ ಮುಗೀತು. ಅದನ್ನು ಚೇಂಜ್ ಮಾಡೋಣ ಇವಾಗ. ನಮ್ಮ ಕಡೆ 2 ಸ್ಪೀಕರ್ ಅದಾವ. ಇದು ಐತಿ ಸಾದಾ ಇದೆ, ಅಡ್ಡಿಲ್ಲ ಹಾಕ್ಬೋದು. 8 ವೋಲ್ಟ್ ಐತಿ. ಇದು ಸ್ವಲ್ಪ ಹೆವಿ ಐತಿ. ಇದು ಮ್ಯಾಗ್ನೆಟ್ ಹಿಡಿದು ಗೊತ್ತಾಗ್ತೈತಿ. ಇಷ್ಟು ಮ್ಯಾಗ್ನೆಟಿಕ್ ಕೆಳಗೇನು ಕಾಣತ್ತಿಲ್ಲ ಅನ್ಬೋದು. ಅದ್ರ ಸ್ಪೀಕರ್ ಐತಿ, ಸಬ್ ಊಫರ್ ಟೈಪ್ ವರ್ಕ್ ಆಗ್ತೈತಿ. ಇದು ಸೌಂಡ್ ಕ್ವಾಲಿಟಿ ಚಲೋ ಐತಿ. ಇದನ್ನು ಕನೆಕ್ಷನ್ ಮಾಡಿ ನೋಡೋಣ. ಸ್ವಲ್ಪ ಕರ್ರ ಅಂತ ಲೈಟ್ ಹಂಗೆ ಸೌಂಡ್ ಬರೋದಿದೆ. ನಿಮ್ಗೆ ಸಾರ್ಟ್ ಔಟ್ ಮಾಡೋಲ್ಲ ನಾವು ಪ್ರಾಬ್ಲಮ್ಮು. ಅಂದರೆ ಸ್ಪೀಕರ್ ಬೇರೆ ಸಣ್ಣದು ಹಾಕಿದಾಗ ಕ್ಲಿಯರಿಟಿ ಬಂತು. ಅಂದರೆ ಇದು ನಾನು ಫಸ್ಟಿಗೆ ತೋರಿಸಿದೆ ಅಲ್ಲ, ಇದು ಬಂದು ಎಕ್ಸಾಕ್ಟ್ಲಿ ಆಪ್ರೇಟ್ ಆಗತ್ತೈತಿ ಕರೆಕ್ಟಾಗಿ. ಅದು ಔಟ್ಪುಟ್ ಕಮ್ಮಿ ಐತಿ. ಡಿಸ್ಟೋರ್ಷನ್ ಏನಿಲ್ಲ, ಆದರೆ ಔಟ್ಪುಟ್ ಕಮ್ಮಿ ಐತಿ. ನೋಡ, ಇದನ್ನು ಹಾಕಿ ಫಿಟ್ ಮಾಡಿಬಿಡೋಣ.